Hi friends, welcome back to Davanagiri tutorial for English. In today's class we are going to learn how to calculate the percentage for 68 CET. Nodi 68 CET ge hege percentage calculate madodu annodanna helletene. And if you really want to join our WhatsApp group, please send a message, WhatsApp message to 8217670405 number. ee number ge ond WhatsApp message an kalisi. ಹಾಗೆ ಈ ವಿಡಿಯೋಕ್ಕೂ ಲೈಕ್ ಮಾಡಿ, ಶೇರ್ ಮಾಡಿ. ಇಫ್ ಯು ಆರ್ ವಾಚಿಂಗ್ ಫಾರ್ ದ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂತಂದರೆ 68 CET ಬೇಕಾಗಿರುವಂಥ ಜನರಲ್ ಇಂಗ್ಲೀಷ್, ಆಪ್ಷನ್ ಇಂಗ್ಲೀಷ್ ಆ್ಯಂಡ್ ಕಂಪ್ಯೂಟರ್ ನೋಟ್ಸನ್ನು ವಿ ಆರ್ ಗೋಯಿಂಗ್ ಟು ಬ್ರಿಂಗ್ ಆನ್ ದಿಸ್ ಚಾನಲ್. ಈ ಚಾನಲ್ ಮೇಲೆ ನಾವು ತರ್ತಾ ಇದ್ದೀವಿ. ಐ ಆಮ್ ಗೋಯಿಂಗ್ ಟು ಗಿವ್ ದ ಟೈಮ್ ಟೇಬಲ್, ಯಾವಾಗ ಏನೇನು ತರ್ತೀವಿ ಅಂತ ನಾನು ಇವತ್ತು ಟೈಮ್ ಟೇಬಲ್ ಕೊಡ್ತೇನೆ. ಹಾಗಾದರೆ ನೇರವಾಗಿ ಲೆಟ್ಸ್ ಗೆಟ್ ಇನ್ ಟು ದ ಬಿಸ್ನೆಸ್. ಡಿಗ್ರಿ ಪರ್ಸೆಂಟೇಜ್ 25% ಕ್ಯಾಲ್ಕುಲೇಟ್ ಮಾಡಬೇಕು. ಬಿ ಎಡ್ ಅಥವಾ ಡಿ ಎಡ್ 25%, ಟೆಟ್ 15%, ಸಿಇಟಿ 35%. ಹೀಗೆ ತಾವು ಕ್ಯಾಲ್ಕುಲೇಟ್ ಮಾಡಿ ಲೆಕ್ಕವನ್ನು ಹಾಕಬೇಕು. ಆದರೆ ಭಾಳ ಸಂದರ್ಭದಲ್ಲಿ ಇದರಲ್ಲಿ ಗೊಂದಲಗಳಿದೆ, ಭಾಳ ಸ್ನೇಹಿತರಿಗೆ ಗೊಂದಲಗಳಿದೆ. ಹಾಗಾಗಿ ಐ ಹ್ಯಾವ್ ಟು ಬ್ರಿಂಗ್ ದಿಸ್ ವಿಡಿಯೋ. ಹಾಗಾದರೆ ನೋಡೋಣ. ನೋಡಿ, ಫಸ್ಟ್ರಿಂದ ಫೋರ್ ಸೆಮಿಸ್ಟರ್ ತಾವು ಗುಲ್ಬರ್ಗ ಯೂನಿವರ್ಸಿಟಿ ರೀ ಅಂದ್ಕೊಂಡು ನಾನು ಹೇಳ್ತೇನೆ, ಅಥವಾ ಯಾವುದೇ ಯೂನಿವರ್ಸಿಟಿ ಆಗಿರಲಿ. ಫಸ್ಟ್ ಸೆಮಿಸ್ಟರಿಂದ ಫೋರ್ತ್ ಸೆಮಿಸ್ಟರ್ವರೆಗೆ ನಿಮ್ಮದು ಒನ್ ಇಯರಿಗೆ 500 ಮಾರ್ಕ್ಸ್ ಇರುತ್ತೆ. ಫೋರ್ ಸೆಮಿಸ್ಟರ್ ಮಟ್ಟ ಅದು ಏನಾಗುತ್ತೆ, 2000 ಮಾರ್ಕ್ಸ್ ಆಗುತ್ತೆ, ರೈಟ್? ಹಾಗೆ ನಾನ್ ಸೆಮಿನವ್ರಿಗೆ ಕೂಡ ಒನ್ ಇಯರ್ಗೆ ಒಂದು ಫಸ್ಟ್ ಇಯರ್ಗೆ 500 ಇರುತ್ತೆ. ಹಾಗೆಯೇ ಸೆಕೆಂಡ್ ಇಯರಿಗೆ 500 ಇರುತ್ತೆ. ಹಾಗಾಗಿ ತಮ್ಮದು ಇಲ್ಲಿ 1000 ಆಗ್ಬೋದು, ಪರ್ಸೆಂಟೇಜ್ ಹಾಗೆ ಇರುತ್ತೆ, 1000 ಆಗ್ಬೋದು. ಆಮೇಲೆ ಥರ್ಡ್ ಇಯರ್ ಅಥವಾ ಫಿಫ್ತ್ ಟು ಸಿಕ್ಸ್ತ್ ಸೆಮಿಸ್ಟರ್ ಅಂತ ಅಂದ್ಕೊಂಡ್ರೆ ಅವ್ರದ್ದೊಂದು 1200 ಮಾರ್ಕ್ಸ್ ಆಗುತ್ತೆ. ನಿಮ್ಮದೊಂದು ಅಲ್ಲಿ ಒಂದು 600 ಮಾರ್ಕ್ಸ್ ಬರ್ಬೋದು, 600 ಮಾರ್ಕ್ಸ್ ಆಗ್ಬೋದು. ನಿಮಗೊಂದು 1100 ಮಾರ್ಕ್ಸನ್ನು ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ನಾನ್ ಸೆಮಿಸ್ಟರು, ಇವ್ರ ಸೆಮಿಸ್ಟರು 3200. ಇದು ಬೇರೆ ಬೇರೆ ಯೂನಿವರ್ಸಿಟಿಗೆ ಬೇರೆ ಬೇರೆ ಕ್ಯಾಲ್ಕುಲೇಷನ್ ಇದೆ. ಸೊ ಅದೇನು ಇಂಪಾರ್ಟೆಂಟ್ ಅಲ್ಲ, ಮೆಥಡ್ ನೋಡ್ಕೊಳ್ಳಿ. ಹಾಗೆ ನಿಮ್ಮ ಪರ್ಸೆಂಟೇಜನ್ನು ಕ್ಯಾಲ್ಕುಲೇಟ್ ಮಾಡಿ. ನೋಡಿ, ಇಲ್ಲಿ ಎಷ್ಟಾಗ್ತಾ ಇದೆ, ಒಟ್ಟು 3200 ಆಗ್ತಾ ಇದೆ ಒಬ್ಬ ಸೆಮಿಸ್ಟರ್ ವಿದ್ಯಾರ್ಥಿಗೆ ಗುಲ್ಬರ್ಗ ಯೂನಿವರ್ಸಿಟಿಯಿಂದ. ಟೋಟಲ್ ಮ್ಯಾಕ್ಸಿಮಮ್ ಮಾರ್ಕ್ಸ್ 3200 ಆಗ್ತಾ ಇದೆ. ಹಾಗಾದರೆ ಅವ್ರು ತೊಗೊಂಡಿರೋ ಮಾರ್ಕ್ಸ್ ಎಷ್ಟಿದೆ? ನಾನು ಐಡಿಯಲ್ ಸಿಚುವೇಷನ್ ಹೇಳ್ತಾ ಇದ್ದೀನಿ, 2700 ತೊಗೊಂಡಿದ್ದಾರೆ. ಅದನ್ನು ಇಂಟು 100 ಮಾಡಬೇಕು, ಡಿವೈಡೆಡ್ ಬೈ 3200 ಮಾರ್ಕ್ಸ್. ಆಗ ಅವ್ರ ಪರ್ಸೆಂಟೇಜ್ ಏನಾಗುತ್ತೆ ಕ್ಯಾಲ್ಕುಲೇಟ್, 84.37 ಆಗುತ್ತೆ. ಬೇಕಾದರೆ ಅಲ್ಲೇ ಕ್ಯಾಲ್ಕುಲೇಟರ್ ಇದ್ದರೆ ತಾವು ಅದನ್ನು ಯೂಸ್ ಮಾಡಿ. ಇಲ್ಲ ಅಂತಂದರೆ ಈಗ ಅದರದ್ದು 25% ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂತಂದರೆ, ಅವ್ರು 84.37 ಇಂಟು 25 ÷ 100. ಹಾಗಾದರೆ ನಾನು ನಿಮಗೆ ಇನ್ನೊಂದು ಮಾತು ಹೇಳ್ತೀನಿ ಸ್ನೇಹಿತರೆ, ಇಲ್ಲಿ ಎಲ್ಲಿ ಕಟ್ ಆಫ್ ಪರ್ಸೆಂಟೇಜ್ ಎಷ್ಟಕ್ಕೆ ನಿಲ್ಲಿದೆ, ಯಾರ್ಯಾರಿಗೆ ಯಾವ ಇಂಗ್ಲೀಷ್ ಎಷ್ಟು ನಿಲ್ಲುತ್ತಿದೆ, ಮ್ಯಾಥ್ಸ್ಗೆ ಎಷ್ಟು ನಿಲ್ಲಿದೆ, ಎಷ್ಟು ಮಾರ್ಕ್ಸ್ ಬೇಕಾಗ್ಬೋದು ಅನ್ನೋದನ್ನು ನಾನು ಇವತ್ತಿನ ತರಗತಿಯಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಕೀಪ್ ಗೋಯಿಂಗ್, ನಡುವಿನ ಸ್ಕಿಪ್ ಮಾಡಿ ಹೋಗಬೇಡಿ. ಇದರಿಂದ ತಮಗೆ ಏನಾಗುತ್ತೆ, ತೊಂದರೆಗಳು ಆಗುತ್ತೆ. ಪೂರ್ಣ ಪ್ರಮಾಣದಲ್ಲಿ ನಾವು ಯಾವಾಗಾದರೂ ಕ್ಲಾಸ್ ಅಂತಂದರೆ, ಪ್ಲೀಸ್ ಗೋ ಆ್ಯಂಡ್ ವಾಚ್ ಟಿಲ್ ದ ಎಂಡ್, ಕೊನೆವರೆಗೂ ವೀಡಿಯೋನ ನೋಡಿ. ಕೆಲವರು ನಡುವಿನ ಸ್ಕಿಪ್ ಮಾಡೋಗ್ತಾರೆ, ಸರ್ ವೀಡಿಯೋ ಅಷ್ಟು ಚೆನ್ನಾಗಿ ಬರಲಿಲ್ಲ ಅಥವಾ ನನಗೆ ಮಾಹಿತಿ ಪೂರ್ಣ ತಿಳಿಯಲಿಲ್ಲ ಅಂತಾರೆ. ಕೊನೆವರೆಗೆ ಕೇಳಿದಾಗ ಮಾತ್ರ ಏನಾದರೂ ತಿಳಿಯುತ್ತೆ ಅಲ್ವಾ. 84.37 ಇದೆ ಅವ್ರದ್ದು ಡಿಗ್ರಿ ಫೋರ್ ಪರ್ಸೆಂಟೇಜು. ಅದನ್ನು 25%ಗೆ ಕನ್ವರ್ಟ್ ಮಾಡೋಣ, ಅವಾಗ ಎಷ್ಟಾಗುತ್ತೆ ಅವ್ರದ್ದು ಅಂದರೆ 21.09 ಆಯಿತು. ಹಾಗಾದರೆ ಅವರ ಡಿಗ್ರಿ ಪರ್ಸೆಂಟೇಜ್ 21.09. ನಂದು ಎಷ್ಟಿತ್ತು ಅಂತಂದರೆ, ನಂದು 65% ಇತ್ತು ನಂದು ಡಿಗ್ರಿದು. ಹಾಗಾಗಿ ಸುಮಾರು ಒಂದು 18% ನಂದು ಇತ್ತು, 18 ಇತ್ತು. ನಾನ್ ಸೆಮಿಸ್ಟರ್ವರೆಗೆ ಇಷ್ಟು ಇರುತ್ತೆ, ಯಾಕಂತಂದರೆ ಇದು ಐಡಿಯಲ್ ಆಗಿ 18 or 19 ಇರುತ್ತೆ ನಾನ್ ಸೆಮಿಸ್ಟರ್ವರೆಗೆ. ಸೆಮಿಸ್ಟರ್ವರಿಗೆ ಸಾಮಾನ್ಯವಾಗಿ 20 ಮಾರ್ಕ್ಸಿಂದ ಹಿಡ್ಕೊಂಡು 22 ಮಟ ಅವ್ರದ್ದು ಇರುತ್ತೆ. ನಿಮಗೂ ಅವರಿಗೂ ಒಂದು 4% ಏನಾಗುತ್ತೆ ವೇರಿಯೇಷನ್ ಆಗುತ್ತೆ. 4 to 2 ಹಿಡ್ಕೊಂಡು 4% ಡಿಗ್ರಿಯಲ್ಲಿ ವೇರಿಯೇಷನ್ ಆಗುತ್ತೆ. ಹಾಗಾಗಿ ಎಸ್ಪೆಷಲಿ ಧಾರವಾಡ ಯೂನಿವರ್ಸಿಟಿ, ಕುವೆಂಪು ಯೂನಿವರ್ಸಿಟಿ, ದಾವಣಗೆರೆ ಯೂನಿವರ್ಸಿಟಿಯವರಿಗೆ ಇದು, ಹಾಗೆ ಮೈಸೂರು ಯೂನಿವರ್ಸಿಟಿಯವರಿಗೆ ಇದು ತೊಂದರೆ ಆಗಲಿದೆ. ಹಾಗಾಗಿ ಸಿ ಇ ಟಿ ಲಿಸ್ಟ್ ಮಾಡ್ಬೋದು ತಾವು ಅಂತ ಅದನ್ನು ಕೂಡ ನಾನು ಹೇಳ್ತೇನೆ. ಈಗ ಬಿ ಎಡ್ಡನ್ನು ಕ್ಯಾಲ್ಕುಲೇಟ್ ಮಾಡೋಣ. ಬಿ ಎಡ್ ನಾನ್ ಸೆಮಿಸ್ಟರ್ಗೆ ಒಂದು ರೀತಿ ಇದೆ, ಸೆಮಿಸ್ಟರ್ಗೆ ಒಂದಿದೆ, ಮತ್ತು ಫಸ್ಟ್ ಸೆಮಿಸ್ಟರ್ ಕಡೆಗೆ ಕೊಡೋಣ. 1 to 4 ನಾಲ್ಕು ಸೆಮಿಸ್ಟರ್ಗಳನ್ನು ಕಲಿತಾಗ 2400 ಮಾರ್ಕ್ಸ್ ಆಗುತ್ತೆ. 2400 ಒಬ್ಬ ವಿದ್ಯಾರ್ಥಿ 2000 ಮಾರ್ಕ್ಸ್ ತೊಗೊಂಡಿದ್ದಾನೆ ಅಂತಂದರೆ 2000
ಇಂಟು 100 ಡಿವೈಡೆಡ್ ಬೈ 2400. ಆಗ ಅವ್ರ ಕ್ಯಾಲ್ಕುಲೇಷನ್ ಎಷ್ಟಾಗುತ್ತೆ ಅಂದರೆ 83.33 ಆಗುತ್ತೆ. 83.33. ಸರ್, ನಾವು ನಾನ್ ಸೆಮಿಸ್ಟರ್ಗೆ ಎಷ್ಟಾಗುತ್ತೆ, ನಂದು ಎಷ್ಟಾಗಿತ್ತು ಅಂತಂದರೆ 89.33 ಆಗಿತ್ತು. ಯಾವಾಗ? 2007 6-7 ನಂದು ಬಿ ಎಡ್ ಕಂಪ್ಲೀಟ್ ಆಗಿದ್ದು 89% ಆಗಿತ್ತು. ರೈಟ್, ಈಗ ಮುಂದೆ ಹೋಗೋಣ. ಈ 83 ಏನಿದೆ ಅಲ್ಲ, ಇದು 25% ಅಲ್ಲ, ಅವರು ಪರ್ಸಂಟೇಜ್ ಕ್ಯಾಲ್ಕುಲೇಷನ್ ಆಯಿತು. ಈಗ ಅವ್ರದ್ದು 25 ಇಳಿಸ್ ನೋಡೋಣ ಏನಾಗುತ್ತೆ ಅಂತಂದರೆ. ನೋಡಿ, 25 ಇಳಿಸಿದಾಗ ಎಷ್ಟಾಗುತ್ತೆ ಅಂತಂದರೆ 83.33 ಇಂಟು 25 ಡಿವೈಡ್ ಬೈ 100 ಮಾಡಿದಾಗ ಅವ್ರ ಕ್ಯಾಲ್ಕುಲೇಷನ್ಸ್ ಎಷ್ಟಾಗ್ತದೆ ಅಂದರೆ 20.83 ಆಗುತ್ತೆ. 20.83. ರೈಟ್, ಈಗ ಅವರ ಟೆಟ್ ಎಷ್ಟಾಗಿದೆ ಅನ್ನೋದಾದರೆ ಅವ್ರು 98 ಆಗಿದೆ ಅಂತ ಅಂದ್ಕೊಳ್ರಿ. ಐಡಿಯಲ್ ಸಿಚುವೇಷನ್ ಅವ್ರು 98 ಆಗಿದೆ. 15% ಕ್ಯಾಲ್ಕುಲೇಟ್ ಮಾಡಬೇಕು. 98 × 15 ಡಿವೈಡೆಡ್ ಬೈ 150 ಮಾರ್ಕ್ಸ್ ಇದೆ, ಹಾಗಾಗಿ 150 ಇಡ್ತಾ ಇದ್ದೀನಿ. ಈಗ ಇದ್ರ ಕ್ಯಾಲ್ಕುಲೇಷನ್ ಮಾಡಿದಾಗ ಏನಾಗಿದೆ, 99.8 ಆಗ್ತಾ ಇದೆ. ನಿಮ್ಮ 95 ಆಗಿದ್ದರೆ 9.5 ಆಗುತ್ತೆ, 92 ಆಗಿದ್ದರೆ 9.2 ಆಗುತ್ತೆ, 83 ಆಗಿದ್ದರೆ 8.2 ಆಗುತ್ತೆ, 8.3 ಆಗುತ್ತೆ. ಹಾಗೆಯೇ 101, 105 ಆಗಿದ್ದರೆ 10.0, ಈಗ ರೀತಿ ನೀವು ಲೆಕ್ಕ ಹಾಕಬೇಕು. ಇಲ್ಲಿ ಸೆಮಿಸ್ಟ್ರು ನಾನ್ ಸೆಮಿಸ್ಟ್ರು ಅಂತಿಲ್ಲ, ತಮ್ಮ ತಮ್ಮ ಕೆಪಾಸಿಟಿ ಮೇಲೆ ಮಾರ್ಕ್ಸನ್ನು ಗೈನ್ ಮಾಡಿದ್ದೀರಿ. ರೈಟ್, ಈಗ ನಾವು ಡಿಗ್ರಿ, ಬಿ ಎಡ್ ಮತ್ತು ಟೆಟ್ ಮೂರದು ಕ್ಯಾಲ್ಕುಲೇಷನ್ಸ್ ಮಾಡೋಣ. ನೋಡಿ, ಡಿಗ್ರಿ 25%, ಡಿ ಎಡ್ ಆರ್ ಬಿ ಎಡ್ 25%, ಟೆಟ್ 10%. ಟೆಂತ್ ಅಲ್ಲ, ಆ್ಯಕ್ಚುಲಿ 15% ಇದೆ, ನಾನು ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡಿದ್ದೀನಿ. ಹಾಗೇನು ಪರ್ಸೆಂಟ್ ಕ್ಯಾಲ್ಕುಲೇಷನ್ಸಲ್ಲಿ ಏನು ತೊಂದರೆ ಆಗಿಲ್ಲ. ಈಗ ನೋಡಿ, ಡಿಗ್ರಿ 21.9 ಆಗಿದೆ, ಬಿ ಎಡ್ 20.83 ಆಗಿದೆ, ಹಾಗೆಯೇ ಟೆಟ್ 9.3 ಆಗಿದೆ. ಹೌದ್ರಾ? ಹಾಗಾದರೆ ಈಗ ಎಲ್ಲ ಕ್ಯಾಲ್ಕುಲೇಷನ್ಸ್ ನೋಡಿದಾಗ ಈಗ ಟೋಟಲ್ ಎಷ್ಟಾಗ್ತದೆ, 51 ಆಗ್ತದೆ. ನಾನ್ ಸೆಮಿಸ್ಟರ್ಗೆ ಎಷ್ಟಾಗುತ್ತೆ, ಮತ್ತು ಸೆಮಿಸ್ಟರ್ಗೆ ಎಷ್ಟಾಗುತ್ತೆ ಅಂದರೆ, ನಾ ನೋಡಿ ಸೆಮಿಸ್ಟರ್ವರಿಗೆ 49 ಹಿಡ್ಕೊಂಡು ಅವರು 53 ಮಟನೂ ಇರ್ತಾರೆ. 53, ಕೆಲವರು 55 ಕೂಡ ಇದೆ, ಅವ್ರ ಅದ್ಭುತ ಕೇಸ್ಗಳು. ಆದರೂ ಅಡ್ವಾಂಟೇಜ್ ಏನು ಸೆಮಿಸ್ಟರ್ಗೆ ಮತ್ತು ನಾನ್ ಸೆಮಿಸ್ಟರ್ಗೆ ಅಂತಂದರೆ, ಸೆಮಿಸ್ಟರ್ವರಿಗೆ ಪರ್ಸಂಟೇಜ್ ಇರುತ್ತೆ, ಆದರೆ ಈಗ ಅವ್ರು ಫ್ರೆಶ್ ಬಂದಿರ್ತಾರೆ, ಫ್ರೆಶ್ ಫ್ಲೋ ಆಗಿರ್ತಾರೆ, ಅವರಿಗೆ ವಿಷಯಗಳು ಅಷ್ಟು ಮಂದ ಆಳದಲ್ಲಿ ಇಳಿದಿರಲ್ಲ, ಯಾಕಂದರೆ ಸಮಯ ಸಿಕ್ಕಿರಲ್ಲ. ಬೇಡಲ್ಲಿ 2 ಇಯರ್ಸಲ್ಲಿ ಅವ್ರಿಗೆ ಸಮಯ ಸಿಕ್ಕಿರಲ್ಲ. 2 ತಿಂಗಳಲ್ಲಿ ಎಷ್ಟೇ ಪ್ರಿಪ್ರೇಷನ್ ಮಾಡಿದರೂ ಅನುಭವದ ಮುಂದೆ ಅವರು ಸ್ವಲ್ಪ ತೊಂದರೆಗೆ ಇಡ್ಪಡ್ತಾರೆ. ಜಾಣತನ ಇರುತ್ತೆ, ಜಾಣತನ ಇರಲ್ಲ ಅಂತಲ್ಲ, ಆದರೆ ಅವ್ರ ಪರ್ಸಂಟೇಜ್ ಸಿಇಟಿಯಲ್ಲಿ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಆದರೆ ನಾನ್ ಸೆಮಿಸ್ಟರ್ಗೆ ಅನುಭವ ಇದೆ, ರೈಟಿಂಗ್ ಡಿಸ್ಕ್ರಿಪ್ಟಿವ್ ಟೈಪಲ್ಲಿ ಈ ಪೇಪರ್ ಇರೋದ್ರಿಂದ ತಮ್ಮ ಅನುಭವನ ಅವರು ಯಥೇಚ್ಛವಾಗಿ ಬಳಸ್ಬೋದು, ಸಿಇಟಿಯಲ್ಲಿ ಅವರು ಸ್ಕೋರ್ ಮಾಡ್ಬೋದು. ಸಿಇಟಿ ಪರ್ಸಂಟೇಜ್ 35% ಇದೆ, ಸೊ ದಿಸ್ ಇಸ್ ಗೋಯಿಂಗ್ ಟು ಹೆಲ್ಪ್. ಕೆಲವರು ಅಗ್ರಿ ಮಾಡ್ಬೋದು ನನ್ನ ಜೊತೆಗೆ, ಕೆಲವರು ಅಗ್ರಿ ಮಾಡದೇ ಇರ್ಬೋದು, ದಟ್ಸ್ ಡಿಫ್ರೆಂಟ್ ಮ್ಯಾಟರ್ ಆಲ್ ಟುಗೆದರ್. ಈಗ ಅವ್ರದ್ದು 51.72 ಆಗ್ತಾಯಿದೆ. ಈಗ ಮುಂದೆ ಹೋಗೋಣ, ಅವರು ಸಿ ಇ ಟಿ ಪರ್ಸೆಂಟೇಜ್ ಕ್ಯಾಲ್ಕುಲೇಷನ್ಸನ್ನು ನೋಡೋಣ. ಸಿ ಇ ಟಿಲು ಇಂಗ್ಲೀಷ್ ಟೀಚರ್ ಇದ್ದಾರೆ ಅಂತಂದರೆ ಅವರಿಗೆ 150+150 ಮಾರ್ಕ್ಸ್ಗೆ ಇರುತ್ತೆ, ಅಂದರೆ 300 ಮಾರ್ಕ್ಸ್ಗೆ ಅವ್ರ ಪೇಪರ್ ಇರುತ್ತೆ. 300 ಫಸ್ಟ್ ಪೇಪರ್ 95 ತೊಗೊಂಡಿದ್ದಾರೆ, ಸೆಕೆಂಡ್ ಪೇಪರಲ್ಲಿ 95 ತೊಗೊಂಡಿದ್ದಾರೆ. ನೋಡಿ, ಫಸ್ಟ್ ಪೇಪರಲ್ಲಿ ಇಷ್ಟೇ ಮಾರ್ಕ್ಸ್ ತೊಗೋಬೇಕು ಅಂತ ಇಲ್ಲ, ಆದರೆ ಅದು ಸ್ಕೋರಿಂಗ್ ಏರಿಯಾ, ಅಲ್ಲಿ ಅವರೇಜ್ ಅಂತಂದರೆ ನೀವು 100 ಸರಿ ಸುಮಾರು ಇರಬೇಕು. ಔಟ್ ಆಫ್ 150 ಯು ಹ್ಯಾವ್ ಟು ಗೆಟ್, ನಿಮ್ಮ ಸಿ ಇ ಟಿ ಪೇಪರ್ ಇದ್ದಂಗೆ ಇರುತ್ತೆ, ಟಿ ಟಿ ಪೇಪರ್ ಇದ್ದಂಗೆ ಇರುತ್ತೆ, ಆದರೆ ಇಂಗ್ಲೀಷ್ ಒಳಗಡೆ ಬಂದಿದೆ. ಸೊ ಇಂಗ್ಲೀಷನ್ನು ನೀವು ತಯಾರಿ ಮಾಡಲೇಬೇಕು, ಇಲ್ಲಾಂದರೆ 25 ಹೋಗುತ್ತೆ. ಕಂಪ್ಯೂಟ್ರಲ್ಲಿ 10 ಮಾರ್ಕ್ಸ್ ಇದೆ, ಅದರಲ್ಲಿ ಸ್ಕೋರ್ ಮಾಡಬೇಕು. ಹಾಗೆ ನೈತಿಕ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ ಇಲ್ಲೂ ಕೂಡ ಮಾರ್ಕ್ಸ್ ಇರುತ್ತೆ. ಸೊ ಅದನ್ನು ಕೂಡ ನೀವು ಕಲೀಲೇಬೇಕು, ದೇರ್ ಇಸ್ ನೋ ವೇ. ಹಾಗಾಗಿ 100, 110 ಐಡಿಯಲ್ ಮಾರ್ಕ್ಸ್ ಅಂತ ಹೇಳ್ತೀನಿ. ಅದರಲ್ಲಿ ಇಲ್ಲಿ ಒಬ್ಬ ವಿದ್ಯಾರ್ಥಿ 95 ಆಗಿದೆ, ಎರಡನೇ ಪೇಪರಲ್ಲಿ 95. ಎರಡನೇ ಪೇಪರಲ್ಲಿ ಪೇಪರ್ 2 75 ಆದರೆ ಎಲಿಜಿಬಲ್, ಆದರೆ ಗ್ಯಾರಂಟಿ ಇಲ್ಲ ನೀವು ಒಳಗಡೆ ಲಿಸ್ಟಲ್ಲಿ ಬರ್ತೀರಿ ಅಂತ. ಸೊ 90 ಹಿಡ್ಕೊಂಡು 95-100 ಮಟ ತಾವು ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ಇಂಗ್ಲೀಷ್ ಟೀಚರ್ಸ್ಗೆ ಹೇಳ್ತಾ ಇದ್ದೀನಿ, ನಂದು ಎಲಿಜಿಬಲ್ ಆದರೆ ನಾನು ಸೆಲೆಕ್ಷನ್ ಆಗ್ಬಿಡ್ತೀನಿ ಅಂತಂದರೆ ದಟ್ಸ್ ವೆರಿ ಬ್ಯಾಡ್ ಥಿಂಗ್. ಸೆಲೆಕ್ಷನ್ ಆಗೋ ಚಾನ್ಸಸ್ ಕಡಿಮೆ ಇದೆ. ಎಲಿಜಿಬಲ್ ಆಗಬೇಕು ವೆರಿ ಇಂಪಾರ್ಟೆಂಟ್, ಆದರೆ ಸೆಲೆಕ್ಷನ್ ಆಗ್ತೀರಿ ಅಂತ ಗ್ಯಾರಂಟಿ ಇರೋಲ್ಲ. ಸೊ ನೀವು 95 ಆದರೂ ತೊಗೋಬೇಕು. ಈಗ ಇರಲಿ, ಈಗ ನೋಡಿ, ಈಗ ಒಬ್ಬ 95+95 ಆಗಿದೆ, 190 ಆಗುತ್ತೆ. 190 ಇಂಟು 100/300 ಹಾಕಿದಾಗ ಅವ್ರ ಕ್ಯಾಲ್ಕುಲೇಷನ್ ಎಷ್ಟಾಗುತ್ತೆ, ಅವ್ರ ಪರ್ಸೆಂಟೇಜ್ ಎಷ್ಟಾಗ್ತದೆ, 63 ಆಗ್ತದೆ. ಇದನ್ನು ನಾವು ಸಿ ಇ ಟಿಗೆ 35 ಟರ್ನ್ ಮಾಡೋಣ. ನೋಡಿ,
ಸಿ ಇ ಟಿಗೆ ಟರ್ನ್ ಮಾಡಿದಾಗ ಎಷ್ಟಾಗ್ತಾ ಇದೆ 22 ಹೆಂಗಾಗುತ್ತೆ ಸರ್ ಇದು ಕ್ಯಾಲ್ಕುಲೇಷನ್ ಅಂತಂದರೆ ನೋಡಿ, ಅವ್ರದ್ದು 63.63 ಆಗ್ತಾ ಇದೆ, 63.3 ಆಗ್ತಾ ಇದೆ ಇಂಟು 35/100 ಅಂತ ಹಾಕಬೇಕು. ಈ ರೀತಿ ಹಾಕಿದಾಗ ತಮಗೆ ಎಷ್ಟು ಬರುತ್ತೆ, 22.19 ಬರುತ್ತೆ. ಹಾಗಾದರೆ ಸಿ ಇ ಟಿ ಪರ್ಸೆಂಟೇಜ್ ಎಷ್ಟಿದೆ, 22.19. ಹಾಗೆಯೇ ಬಿ ಎಡ್ ಆನಂತರ ಟೆಟ್ ಈ ಮೂರು ಕಲಿತಾಗ 51 ಆಗ್ತಾ ಇದೆ, 73% ಆಗ್ತಾ ಇದೆ ಆ ವಿದ್ಯಾರ್ಥಿ. ಹೀಗೆ ತಾವು ಕ್ಯಾಲ್ಕುಲೇಷನ್ಸ್ ಮಾಡಿ ತೆಗಿಬೇಕು. ಇದು ನಾನು ಹೇಳ್ತಾ ಇದ್ದೀನಿ ಇಂಗ್ಲೀಷ್ ಟೀಚರ್ಸ್ಗೆ 73 ಆದರೆ ಅವ್ನು ರ್ಯಾಂಕಿಂಗಲ್ಲಿ ಇರ್ತಾನೆ. ಎಷ್ಟು ಬೇಕು ಸರ್ ಆ್ಯಕ್ಚುಲಿ ಅಂತಂದರೆ, ನಿಮಗೆ ನಾನು ಈಗ ಮುಂದೆ ಹೇಳ್ತೀನಿ ಎಷ್ಟು ಬೇಕಾಗುತ್ತೆ ಅಂತ. ಮೊದಲು ಮ್ಯಾಥ್ಸ್ ಟೀಚರ್ದು ಒಬ್ಬರು ತೊಗೊಂಬಿಡೋಣ, ಅವ್ರಿಗೆ 400 ಇರುತ್ತೆ. 400 ಇರುತ್ತೆ, ಫಸ್ಟ್ ಪೇಪರ್ 150, ಸೆಕೆಂಡ್ ಪೇಪರ್ 150, ಥರ್ಡ್ ಪೇಪರ್ 100, ಒಟ್ಟು 400 ಇರುತ್ತೆ. 400 ಒಬ್ಬರು 330 ತೊಗೊಂಡಿದ್ದಾರೆ ಅಂದ್ಕೊಳ್ರಿ. ನೋಡಿ, ನಾನು ಕೆಲವು ಟೈಮ್ ಸಂದರ್ಭದಲ್ಲಿ ಹೇಳಿದ್ದೀನಿ, ಥರ್ಡ್ ಲಾಸ್ಟ್ ಪೇಪರ್ ಕೇವಲ ಎಲಿಜಿಬಲ್ ಕ್ರೈಟೀರಿಯಾ ಅಂತ ಇಲ್ಲ ಅಂತೆ. ಈಗಿನ ನೋಟಿಫಿಕೇಷನಲ್ಲಿ ಅದನ್ನು ಕೂಡ ಏನು ಮಾಡಿದ್ದಾರೆ ಅಂತಂದರೆ ಮಾರ್ಕ್ಸನ್ನು ಕೌಂಟ್ ಮಾಡ್ತಾರೆ ಅಂದರೆ, ಸೊ ದಟ್ಸ್ ಆಲ್ಸೋ ಸ್ಕೋರಿಂಗ್ ಪೇಪರ್. ಜನರಲ್ ಕನ್ನಡನ ಕೂಡ ಸ್ಕೋರಿಂಗ್ ಪೇಪರ್ ಆದ್ದರಿಂದ ಯು ಹ್ಯಾವ್ ಟು ಟೇಕ್ ಅಡ್ವಾಂಟೇಜ್ ಆಫ್ ದಟ್. ಅದನ್ನು ಅಡ್ವಾಂಟೇಜ್ ತೊಗೋಬೇಕು. ಯಾಕೆ ಈ ರೀತಿ ಅಡ್ವಾಂಟೇಜ್ ತಗೊಳ್ತಾರೆ, ಬೇರೆ ಸ್ಟೇಟ್ನವ್ರು ಬಂದು ಇಲ್ಲಿ ಪೇಪರ್ನ ಬರಿತಾ ಇದ್ದಾರೆ, ಅವ್ರ ಮೇಲೆ ನಿಮ್ಮ ಅಡ್ವಾಂಟೇಜ್ ಇರಬೇಕು ಅಂತಂದರೆ ಕನ್ನಡ ಪೇಪರ್ ಹೆಚ್ಚು ಕಮ್ಮಿ 100 ಇಲ್ಲಿ, ಜನರಲ್ ಪೇಪರಲ್ಲಿ 125 ಮಾರ್ಕ್ಸ್ ನಿಮಗೆ ಅಡ್ವಾಂಟೇಜ್ ಇದೆ, ಅದನ್ನು ಡಿಸ್ಅಡ್ವಾಂಟೇಜ್ ತೊಗೋಬೇಡಿ. ಆದರೆ ಈಗ ತಾವು ಉರ್ದು ಮೀಡಿಯಮಲ್ಲಿ ಬರ್ತಿದ್ರೆ ಥರ್ಡ್ ಪೇಪರ್ ಉರ್ದು ಮೀಡಿಯಮಲ್ಲಿ ಬರಿಬೋದು. ನೆನ್ಪಿಡಿ, ಥರ್ಡ್ ಪೇಪರ್ನ ಉರ್ದು ಮೀಡಿಯಮ್ ಉರ್ದು ಪೋಸ್ಟಿಗೆ ಬರಿತಾ ಇದ್ದರೆ ಉರ್ದು ಮೀಡಿಯಮಲ್ಲಿ ಬರಿಬೋದು, ಮರಾಠಿಲಿ ಬರ್ತಿದ್ರೆ ಮರಾಠಿ ಮೀಡಿಯಲ್ಲಿ ಬರಿಬೋದು, ತೆಲುಗು ಬರ್ತಿದ್ರೆ ತೆಲುಗು ಮೀಡಿಯಮಲ್ಲಿ ಥರ್ಡ್ ಪೇಪರ್ನ ಬರಿಬೋದು. ಆದರೆ ಕನ್ನಡ ಪೋಸ್ಟಿಗೆ, ಕನ್ನಡ ಟೀಚರ್ ಪೋಸ್ಟಿಗೆ ಬರಿತಾ ಇದ್ದೀರಿ ಅಂತಂದರೆ, ಕನ್ನಡ ಟೀಚರ್ ಪೋಸ್ಟಿಗೆ ಬರಿತಾ ಇದ್ದೀರಿ ಅಂದರೆ ನೀವು ಕನ್ನಡ ಥರ್ಡ್ ಪೇಪರ್ ಕನ್ನಡ ತೊಗೊಳೋದು ಕಂಪಲ್ಸರಿ. ಯಾವ ಮೀಡಿಯಮ್ ಆಫ್ ಸ್ಕೂಲಿಗೆ ಬರಿತಾ ಇದ್ದೀರೋ ಅದನ್ನು ತೊಗೋಬೇಕು. ಸರ್, ನಾನು ಇಂಗ್ಲೀಷ್ ಮೀಡಿಯಮ್ ಬರಿತಾ ಇದ್ದೀನಿ, ನಾನು PCM ಇದ್ದೀನಿ, ನಾನು ಇಂಗ್ಲೀಷ್ ಮೀಡಿಯಮಲ್ಲಿ ಬರಿತಾ ಇದ್ದೀನಿ ಅಂದರೆ PCMನವ್ರಿಗೆ ತೊಂದರೆ ಇಲ್ಲ. ತಾವು ಸೆಕೆಂಡ್ ಪೇಪರನ್ನು ನೀವು ಇಂಗ್ಲೀಷ್ ಮೀಡಿಯಮ್ನಲ್ಲಿ ಬರೆದ್ರೂ, ಫಸ್ಟ್ ಪೇಪರ್ನ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಬರೆದ್ರೂ ತಪ್ಪಿಲ್ಲ. ಆದರೆ ಥರ್ಡ್ ಪೇಪರ್ನ ತಾವು ಕನ್ನಡ ಮೀಡಿಯಮಲ್ಲಿ ಬರೀಲೇಬೇಕು. ಯಾಕೆ ಅಂದರೆ ತಾವು ಬರೀತಾರೆ ಸ್ಕೂಲ್ಗಳು ಕನ್ನಡ ಮೀಡಿಯಮ್ ಸ್ಕೂಲ್ಗಳು. ಇದು ನಿಮಗೆ ಡೌಟ್ ಕ್ಲಿಯರ್ ಆಗಿರ್ಬೋದು. ಆಮೇಲೆ ಇನ್ನೊಬ್ರಿಗೆ ಇನ್ನೊಂದು ಪಾಯಿಂಟ್ ಹೇಳಬೇಕು ಅಂದರೆ, ಸರ್ ನಂದು ಟೆಟ್ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ, ನಂದು ಎಂಟ್ರಿ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಸೊ ನೀವು ಅದನ್ನು ಎಂಟ್ರಿ ಮಾಡಬೇಕು ಅಂತಂದರೆ, ಟೆಟ್ಟು ಈ ತಿಂಗಳು 22-23 ತಾರೀಕಿಗೆ ನಿಮ್ಮ ಮಾರ್ಕ್ಸ್ ಕಾರ್ಡನ್ನು ಬಿಡುಗಡೆ ಆಗಲಿದೆ. ಆಗ ತಾವು ಎಲಿಜಿಬಲ್ ಹಾಕ್ಬೋದು, ಅಲ್ಲಿವರೆಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ನನಗೆ ಕಣ್ಣಿಗೆ ಕಾಣ್ತಾ ಇದೆ. ಸಾಕಷ್ಟು ಫೋನ್ ಕಾಲ್ಗಳು ಬಂದು ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ಸೊ 22 ತಾರೀಕು ಮಾರ್ಚ್ ಮಟ್ಟ ನೀವು ವೇಟ್ ಮಾಡಿ, ನಿಮಗೆ ಮಾರ್ಕ್ಸ್ ಕಾರ್ಡ್ ಬರುತ್ತೆ. ಅವ್ರು ಮಾಡಲೇಬೇಕಾಗುತ್ತೆ, ಯಾಕಂದರೆ ಅವ್ರು ಮಾಡಿ ಸಿ ಇ ಟಿನೇ ಇದೆ, ಇದು ಟಿ ಇ ಟಿನೇ ಇದೆ. ಹಾಗೆಯೇ ಕಾನ್ವೊಕೇಷನ್ ಸರ್ಟಿಫಿಕೇಟ್ ಕೂಡ ಬೇಕು. ಹಾಗೆಯೇ ಪಾಸಿಂಗ್ ಸರ್ಟಿಫಿಕೇಟ್ ಇದ್ದರೂ ನಡೆಯುತ್ತೆ. ಕಾನ್ವೊಕೇಷನ್ ಅಥವಾ ಪಾಸಿಂಗ್ ಡಿಗ್ರಿದು ಮತ್ತು BEdದು ಕಾನ್ವೊಕೇಷನ್ ಮತ್ತು ಪಾಸಿಂಗ್ ಇವೆರಡರಲ್ಲಿ ಯಾವ್ದಾದ್ರು ಒಂದಿದ್ದರೂ ಕೂಡ ತಮಗೆ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ RD ನಂಬರ್ ಬೇಕು, ಇನ್ಕಮ್ ಸರ್ಟಿಫಿಕೇಟ್, ಹಾಗೆ 371J ಅವ್ರದ್ದು ಇರಲಿ. ಈಗ 35% ಹೇಗಾಗುತ್ತೆ ಅಂತ ಹೇಳ್ತೀನಿ ನೋಡಿ. 82.7 ಆಗ್ತದೆ, 330 ತೆಗೆದಿದ್ದಾರೆ 400 ಪೈಕಿ, ಅವಾಗ 82.7 ಆಗ್ತಾ ಇದೆ. ಈ 82.5 ಇಂಟು 35% ಮಾಡಿದಾಗ ಅವ್ರದ್ದು ಟೋಟಲ್ ಪರ್ಸೆಂಟೇಜ್ ಎಷ್ಟಾಗ್ತಾ ಇದೆ, ಒಬ್ರದ್ದು 28.87 ಆಗ್ತಾ ಇದೆ. ಅವರು ತಮ್ಮ BA, BSc, BEd ಮತ್ತು ಟೆಟ್ ಈ ಮೂರು ಕ್ಯಾಲ್ಕುಲೇಷನ್ ಅವ್ರಿಗೆ ಎಷ್ಟಾಗ್ತಾ ಇದೆ ಅಂದರೆ 51.72 ಪ್ಲಸ್ ಇದು ಸೇರಿದಾಗ ಅವ್ರಿಗೆ 80% ಆಗ್ತಾ ಇದೆ. ಸರ್, ಇಷ್ಟಕ್ಕೊಂದು ಬೇಕಾ, ನಾನು ಐಡಿಯಲ್ ಕ್ಯಾಲ್ಕುಲೇಷನ್ ಇದೆ ಇದು. ಒಬ್ಬ ಟೀಚರ್ ಇದ್ದಾರೆ, ಮ್ಯಾಥ್ಸ್ ಟೀಚರ್ ಇದ್ದಾರೆ ಅಂದರೆ ಅವರು ಸೇಫ್ ಜೋನ್ ಎಲ್ಲಿದ್ದಾರೆ ಅದನ್ನು ಕೂಡ ನಾನು ಹೀಗೆ ಹೇಳ್ತೀನಿ. ಈಗ ನೋಡಿ, ಐಡಿಯಲ್ ಕಟ್ ಆಫ್ ಎಲ್ಲಿ ಬಂದು ನಿಲ್ಬೋದು ಅಂತ ನಾನು ಹೇಳ್ತೀನಿ ನೋಡಿ. ನೀವು ಇಂಗ್ಲೀಷ್ ಟೀಚರ್ ಆಗಿದ್ದರೆ 67-70% ಏನಿದೆಯಲ್ಲ ಇದು ಸೇಫ್ ಜೋನ್. ನೀವು 68%+ ತೆಗೆದುಬಿಟ್ರೆ ನೀವು ಸೇಫ್ ಜೋನಲ್ಲಿ ಇರ್ತೀರಿ. ಹಾಗೆ ಮ್ಯಾಥ್ಸ್ನವರು 69 ಹಿಡ್ಕೊಂಡು 72 ಅವರು ಸೇಫ್ ಜೋನಲ್ಲಿ ಇರ್ತಾರೆ. 69+ ಎಲಿಜಿಬಲ್ ಆಗೋದು ವೆರಿ ಇಂಪಾರ್ಟೆಂಟ್. ಫಸ್ಟ್ ಏರಿಯಾ ಎಲಿಜಿಬಲ್ ಆಗಬೇಕು. ಎಲಿಜಿಬಲ್ ಆದಮೇಲೆ ತಾವು ಯಾವಲ್ಲಿ ಸೇಫ್ ಜೋನಲ್ಲಿ ಹೋಗ್ತೀರ, 69% ಆಗ್ತಾ ಇದೆ ತಮ್ಮ ಟೋಟಲ್ ಕ್ಯಾಲ್ಕುಲೇಷನ್ಸ್ ಅಂತಂದರೆ ಅವ್ರದ್ದಾಗುತ್ತೆ. ಹಾಗೆ ಸೋಷಲ್ ಸೈನ್ಸ್ನವರು 74-77 ಅವರ ಏನಿದೆ ಪೋಸ್ಟ್ ತುಂಬ ಕಡಿಮೆ ಇದೆ. ಹಾಗೆ 74 ಹಿಡ್ಕೊಂಡು 77 ಏನಿದೆ ಅವರ ಐಡಿಯಲ್ ಪರ್ಸೆಂಟೇಜ್ ಆಗಲಿದೆ. ಐಡಿಯಲ್ ಪರ್ಸೆಂಟೇಜ್ ಎಷ್ಟಿದೆ, 74-77, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹಾಗೆ ಮ್ಯಾಥ್ಸ್ನವರು 69-72, ಇಂಗ್ಲೀಷ್ನವರು 67-70
ಮಾಡಿದರೆ ಸಾಕು. ಈಗ ನಾವು ಅಲ್ಲಿ ಒಬ್ಬರು ಕ್ಯಾಲ್ಕುಲೇಟ್ ಮಾಡಿದ್ವಲ್ಲ ಎಷ್ಟಾಗ್ತಾ ಇದೆ ಅವ್ರದ್ದು, 70 ಆಗ್ತಾ ಇದೆ, ಅಷ್ಟು ಮಾರ್ಕ್ಸ್ ಇದ್ದರೆ ಆಗ್ಬೋದು ಸರ್. ಮತ್ತು ತಮ್ಮ ಪರ್ಸೆಂಟೇಜನ್ನು ಕ್ಯಾಲ್ಕುಲೇಟ್ ಮಾಡಿ, ಆನಂತರ ಎಷ್ಟು ಮಾರ್ಕ್ಸ್ ಆಗಬೇಕು 70ಗೆ. ನೀವು 70 ಲೆಕ್ಕ ಇಡಿ, ಇಲ್ಲಿ 72 ಇವರು ಇಂಗ್ಲೀಷ್ನವ್ರು 70ಗೆ, ಇವರು 72ಗೆ, ಹಾಗೆಯೇ ಇವರು 77ಅನ್ನು ರೀಚ್ ಮಾಡುವಂಥ ಪ್ರಯತ್ನ ಮಾಡಿ. ಇದು ತಮಗೆ ಅನುಕೂಲವಾಗಲಿದೆ. ಆದರೆ ಬಾರ್ಡರ್ ಲೈನಲ್ಲಿ ಇರ್ತೀರಿ ಅಂತಂದರೆ ಮತ್ತೆ ತೊಂದರೆ ಅನುಭವಿಸಲಿದ್ದೀರಿ. ಹಾಗಾಗಿ ಸೊ ಬಿ ದೇರ್, ಇಲ್ಲಿ ಇರೋದು ತಮ್ಮ ಸೇಫರ್ ಸೈಡ್ ಇದೆ. ಅದಕ್ಕೆ ತಯಾರಿ ಬೇಕಾದಂಥ ತಯಾರಿಯನ್ನು ನಮ್ಮ ಚಾನಲ್ನಲ್ಲಿ ಮಾಡ್ತೀವಿ. ನಾವು ಮ್ಯಾಥ್ಸ್ನವರಿಗೆ ಸೈನ್ಸ್ ತರಲಿದ್ದೇವೆ, ಮ್ಯಾಥ್ಸಿಗೆ ಬೇಕಾದ PDF ನೀಡ್ತೀವಿ ಸರ್. ನೀಡ್ತೀರಿ ಅಂತ ಇದ್ದೀರಿ, ಎಲ್ಲಿ ನೀಡ್ತಾ ಇದ್ದೀರಿ, ಇಲ್ಲೇ ಇಲ್ಲಲ್ಲ ಅಂತ ತಮಗೆ ಸಾಕಷ್ಟು ಜನಕ್ಕೆ ಸಮಸ್ಯೆ ಆಗ್ತಾಯಿದೆ. ಆದರೆ ನಾವು ಗ್ರೂಪ್ಗಳನ್ನು ಜಾಯ್ನ್ ಆದಮೇಲೆ ಏನಾಗುತ್ತೆ, ವಾಟ್ಸಪ್ ಗ್ರೂಪ್ಗಳು ಜಾಯ್ನ್ ಆದಮೇಲೆ ಅವರಿಗೆ ನಾವು ಕೊಟ್ಟಿರ್ತೀವಿ. ಮತ್ತು ನಮ್ಮಲ್ಲಿ ಅಡ್ಮಿನ್ ಓನ್ಲಿ ಗ್ರೂಪ್ ಇದೆ. ಅಡ್ಮಿನ್ ಓನ್ಲಿ ಗ್ರೂಪ್ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಕಾರಣ ಇಷ್ಟೇ. ಈಗ ಎಲೆಕ್ಷನ್ಸ್ ಎರ ಇದೆ, ಎಲೆಕ್ಷನ್ ಪೋಸ್ಟ್ಗಳನ್ನ ಹಾಕೋದ್ರ ಮೂಲಕ ಅಡ್ಮಿನಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಆಗಬಾರ್ದು ಅನ್ನೋಕ್ಕೋಸ್ಕರ ನಾವೇನು ಮಾಡಿದ್ವಿ, ಅಡ್ಮಿನ್ ಓನ್ಲಿ ಇಟ್ಟಿದ್ವಿ. ಹಾಗಾಗಿ ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್ ಇದು ಹಾಕಿದ ತೊಂದರೆ ಕೊಡ್ತಾರೆ. ಹಾಗಾಗಿ ಅದನ್ನು ಬೇಡ, ಏನು ಯಾವುದು ಬ್ಯಾಡದು ವೀಡಿಯೋ ತೊಗೊಂಬಂದು ಹಾಕ್ತಾರೆ, ಅದೇನು ಬೇಕಾಗಿಲ್ಲ. ಹಾಗಾಗಿ ನಾವು ಇದನ್ನು ಮ್ಯಾಥ್ಸ್ನವರಿಗೆ PDFನ ಕೊಡ್ತೀವಿ. ಎದುರು PDF ಅಂದರೆ 8, 9, 10 PDFಉ ಈಗಾಗಲೇ ಮಾರ್ಕೆಟಲ್ಲಿ ಬುಕ್ಸ್ಗಳು ಲಭ್ಯ ಇದೆ, ಗೈಡ್ಗಳಿದೆ, ಅದನ್ನವರು ತೊಗೊಂಬರ್ರಿ. ಇಲ್ಲ ಯಾಕೂಬ್ ಸರ್ ಅನ್ನೋರೊಬ್ಬರು ಮ್ಯಾಥ್ಸ್ PDF ಮಾಡಿದ್ದಾರೆ, ಅವುಗಳು ಆನ್ಲೈನ್ ಮೇಲೆ ಸಿಗುತ್ತೆ, ಅವುಗಳನ್ನ ಡೌನ್ಲೋಡ್ ಮಾಡಿ ತಾವು ವರ್ಕ್ ಮಾಡ್ಬೋದು. ಸೋಷಿಯಲ್ ಸೈನ್ಸಿಗೆ ನೋಟ್ಸ್ಗಳು ಟೇಲರ್ ಮೇಡ್ ನೋಟ್ಸ್ಗಳು ಎಲ್ಲೂ ಇಲ್ಲ ಎಲ್ಲ, ಹಾಗಾಗಿ ಅದು ಕೂಡ ತೊಂದರೆ ಆಗಲಿದೆ. ಇಂಗ್ಲೀಷ್ನವರಿಗೆ ಒಂದು ವೆಬ್ಸೈಟಲ್ಲಿ ಒಂದು ಪುಸ್ತಕದಲ್ಲಿ ಮಾಹಿತಿ ಸಿಗೋಲ್ಲ. ಆದರೆ ಆಕ್ಸ್ಫರ್ಡ್ ಅವ್ರದ್ದು ಒಂದು 5-6 ಸೆಟ್ದು ಒಂದು ಬಾಕ್ಸ್ ಬುಕ್ ಕೊಡ್ತಾಯಿದ್ರು, ಅದು ನಿಮಗೆ ಸಿಕ್ಕರೆ ಅದು ತುಂಬ ಚೆನ್ನಾಗಿ ಇರಲಿದೆ. ನಾನು ತೋರಿಸ್ಕೊಡ್ತಾಯಿದ್ದೆ ಇಂಗ್ಲೀಷ್ ಟೀಚರ್ಸ್ಗೆ, ನೋಡೋಣ. ಹಾಗಾದರೆ ಇದೆಲ್ಲ ಹೇಳಿದ್ದೀನಿ ಸ್ನೇಹಿತರೆ, ಒಂದು ಲೈಕ್ ತು ಬಂತಾಯೆ, ಪ್ಲೀಸ್ ಗಿವ್ ಅ ಲೈಕ್ ಟು ದಿಸ್ ವಿಡಿಯೋ ಆ್ಯಂಡ್ ಕೆಳಗಡೆ ಒಂದು ಏನು ಮಾಡಿ ಶೇರ್ ಮಾಡಿ. ದಟ್ಸ್ ಇಟ್. ಕೊನೆಯವರೆಗೂ ವೀಡಿಯೋ ನೋಡಿದ್ರೆ ಅಂದರೆ ತುಂಬ ಮನಸ್ಸಿನ ಧನ್ಯವಾದಗಳು ತಮಗೆಲ್ಲ. ಥ್ಯಾಂಕ್ ಯು.